रथमारूढं प्रचण्डं कश्यपात्मजं श्वेतपद्मधरं देवं तं सूर्यं प्रणमाम्यहं तं सूर्यं प्रणमाम्यहं ರಥಘೋರತನ್ ದೇಹದಾಗ್ನಿಯೊಳಗಿದೆ ಅರಿಯಲಾರದ ದೇಹದಾಗ್ನಿಯೊಳಗಿದೆ ಮನದಿ ಮೂಡಿದೆ ಅಂಧಕಾರವ ಮನದಿ ಮೂಡಿದೆ ಅಂಧಕಾರ ನೀಗಿ ಬೆಳೆಸಿಂಧೋ ಭಾಸ್ಕರ ಅರಿಯಲಾರದ ಘೋರ ಸಂದೇಹ ಬಾಂಧವರೆಂಬ ಪಾಸಗೆ ಎಂದು ಸಿಲುಕಿ ನೊಂದೆ ತಾಪದೆ ಬಾಂಧವರೆಂಬ ಪಾಸಗೆ ಎಂದು ಸಿಲುಕಿ ನೊಂದೆ ತಾಪ ನೀಗಿಸೋ ಶೋಧನಯ ದಯ್ಯದೆ ನೀಗಿಸೋ ಶೋಧನಯ ದಯ್ಯದ ಶಾಂತಿ ನೇಡ ಶ್ಯಾಮಲಾಂಗ ಶಾಂತಿ ನೀಡ ಶ್ಯಾಮಲಾಂಗ ಹರಿಯಲಾರದ ಘೋರ ಸಂದೇಹ ಭಾಸ್ಕರ ಭಾಸ್ಕರ ಮಗು ಕರ್ಣ ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ಯಾರು ತಾಯಿ ನೀನು? ಕಂದ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿಯಾದ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ಮೊದಲು ತೋರಿಸಿದ ಸ್ತ್ರೀ ನಾನು. ನಿರ್ಭಾಗ್ಯಳಾದ ನನ್ನನ್ನು ಕುಂತಿ ಎಂದು ಕರೆಯುವರು. ಕುಂತಿ ನಮ್ಮ ಎತ್ತ ಮಾತೆ ಅಮ್ಮ, ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ಕೀರ್ತಿಶಾಲಿಯಾಗು ಕರ್ಣ. ಅಮ್ಮ ಅಮ್ಮ ಮಾತೆ ಅಮ್ಮ, ನೀನ ಎನ್ನ ಹಡೆದ ಮಾತೆಯು
ನದಿಯೊಳ್ಳೇಕೆ ನೂಕಿದೆ ಮಾತೆಯೇ ಮಮತೆಯೇ ನದಿಯೊಳ್ಳೇಕೆ ನೂಕಿದೆ ಮಾತೆಯೇ ಮಮತೆಯೇ ನದಿಯೊಳ್ಳೇಕೆ ನೂಕಿದೆ ಅಮ್ಮ ಜನಿಸಿದ ಕಣ ಕರುಣ ತೊರೆದೋ ಅಮ್ಮ ಜನನೇ ಜನಿಸಿದ ಕಣ ಕರುಣ ತೊರೆದು ಗಲದೊಳೆದು ಕಾತೆ ಧೈರ್ಯದ ಜನಿಸಿದ ಕಣ ಕರುಣ ತೊರೆದು ಗಲದೊಳೆದು ಕಾತೆ ಧೈರ್ಯಲೋ ಕಂದನೆನಿಸಿದನು ನಿನಗೆ ಅಮ್ಮ ಕಂದನೆನಿಸಿದನು ನಿನಗೆ ನಾನು ಮಾಡಿದ ಅಪರಾಧವೇನೋ ನಾನು ಗೈದ ಅಪರಾಧವೇನೋ ಅಮ್ಮ ನಾನು ಎಳ್ಳೇಕೆ ನೂಕಿದೆ ಮಾತೆಯೇ ಮಮತೆ ನದಿಯೊಳ್ಳೇಕೆ ನೂಕಿದೆ ಅಮ್ಮ ಮಾತಾ ಭಾಗ್ಯನಂತೆ ನಾನು ಭಾಗ್ಯದಿಂದಲೂ ಕಲೆದೆನೋ ಜನನಿ ಮಂದ ಬಾಲದಂತೆ ನಾನು ಬಾಲ್ಯದಿಂದಲೂ ಕಲೆದೆನೋ ಸೋತನೆಂಬ ನಿಂದನೆಯೊಳ ಮುಳುಗಿ ಬಹಳ ನೊಂದೆನ ಸೋತನೆಂಬ ನಿಂದನೆಯೊಳ ಮುಳುಗಿ ಬಹಳ ನೊಂದೆನ ಪಡೆದ ಜನನೇ ಜನಕರಾರೋ ಎಂದು ಗಂಬನಿಗರದನು ಅಮ್ಮ ನದಿಯೊಳ್ಳೇಕೆ ನೂಕಿದೆ ಮಾತೆಯೇ ಮಮತೆ ಹಿರನು ನದಿಯೊಳ್ಳೇಕೆ ನೂಕಿದೆ ಅಮ್ಮ ಜನಮ ಅಮ್ಮ ಎಂಥ ಕೀರ್ತಿಶಾಲಿ ತಾಯಿ ಎಂಥ ಕೀರ್ತಿಶಾಲಿ ಅಮ್ಮ ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾ ಮಾಡಿದ ಅಪರಾಧವಾದರೂ ಏನು ತಾಯಿ ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ಸಹ ತಿನ್ನದೆ ಬಿಟ್ಟವಲ್ಲ ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ಮರಿಗಳನ್ನು ಎಷ್ಟು ಮಮತೆಯಿಂದ ಮುದ್ದಾಡಿ ಸಲುಹು ಅಮ್ಮ
ಹೀಗಿರುವಾಗ ಪ್ರಪಂಚವೇ ನನ್ನನ್ನು ಸೂತ ಹೀನ ಕುಲದವನೆಂದು ಹೀಯಾಳಿಸುತ್ತಿದ್ದಾಗ ಇದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಬಗೆಹರಿಸಬಹುದಾಗಿದ್ದ ನೀನು ಅಮ್ಮ ಏಕಮ್ಮ ಸುಮ್ಮನಾದೆ. ಕುಮಾರ, ಅಮ್ಮ ಏಕಮ್ಮ ಸುಮ್ಮನಾದೆ. ಹೋಗಲಿ ಬಿಡು ಅಮ್ಮ, ಹೋಗಲಿ ಬಿಡು. ನೀನು ನನ್ನ ಎತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ನಿಂದಿಸಿದರೆ ನಾನು ಪರಮ ಪಾಪಿಯಾಗುವೆ. ಅಮ್ಮ, ಇಷ್ಟು ದಿನಗಳಾದರೆ ಮೇಲಾದರೂ ಈ ಮಗನ ನೆನಪು ಬಂತಲ್ಲ, ಕರುಣೆಯನ್ನು ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ಕಳೆಯಲಿ ಅಮ್ಮ, ಹೇಗೆ ತೀರಿಸಲಿ ಅಮ್ಮ?
ಮೊದಲೇ ನೊಂದು ಹೋಗಿರುವ ನನ್ನ ಹೃದಯಗಳಿಗೆ ನಿನ್ನ ಮಾತುಗಳು ಶೂಲನಂತೆ ಹಿರಿಯುತ್ತಿದೆ. ನನ್ನ ಹೃದಯವನ್ನು ಪರರು ಅರಿಯಲಾರರು ಮಗನೇ. ನೀನು ಬದುಕಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ. ವಾಸುದೇವನಿಂದ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿದು ನಿನ್ನನ್ನು ನೋಡಬೇಕೆಂದು ಓಡೋಡಿ ಬಂದಿದ್ದೇನೆ. ದಯಮಾಡಿ ನನ್ನ ಅಪರಾಧ ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಷ್ಠರವಲ್ಲಮ್ಮ. ಅಮ್ಮ, ನಾನು ಹತಭಾಗ್ಯನು. ನನ್ನ ಈ ಕರ್ಮಕ್ಕೆ ನೀನು ತಾನೇ ಏನು ಮಾಡಿಯೆ ತಾಯಿ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತ ಶಾಲೆಗಳು. ಅಮ್ಮ, ಸುಕೃತ ಶಾಲೆಗಳು. ನಿನ್ನ ಪಾದ ಸೇವೆಯನ್ನು ಮಾಡುವ ಭಾಗ್ಯ ಈ ಪಾಪಿಯಾದ ನನಗೆ ಎಲ್ಲಿಂದ ಬರುವುದು ಅಮ್ಮ? ಎಲ್ಲಿಂದ ಬರುವುದು? ಎಲ್ಲಿಂದ ಬರುವುದು ಅಮ್ಮ? ಆದದ್ದು ಆಗಿ ಹೋಯಿತು. ಹೀಗಲಾದರೂ ನಿನ್ನ ಸಹೋದರರೊಡನೆ ಸೇರಿ ನೀನು ಸೌಖ್ಯವಾಗಿ ಬಾಳು. ಆ ಕೌರವರೊಡನೆ ಸೇರಿ ಕೇಡನ್ನು ಹಾರೈಸದೆ ಸೌಭಾತ್ರ ದಾನ ಮಾಡಪ್ಪ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆಲ್ಲಾದರೂ ಕೇಳು, ನಾನು ನಡೆಸಿಕೊಡುವೆನು. ನಾನು ಜೀವಿಸಿರುವ ತನಕ ನನ್ನ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ಅಮ್ಮ, ಮಾತ್ರ ಮಾಡಲಾರೆ. ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿದ್ದೇನೆ. ದಯಮಾಡಿ ನಿನ್ನ ಸಹೋದರಲ್ಲಿ ವೈರತ್ವವನ್ನು ಕಳೆದು ಬಿಡಪ್ಪ. ಅಮ್ಮ, ಜನನಿ, ನೀನು ವೀರಮಾತೆ. ನೀನು ಹೇಳಮ್ಮ, ಪೊರೆದಾತನನ್ನು ತೊರೆಯುವುದೇ? ಆತನು ನನ್ನನ್ನು ನಂಬಿ ಯುದ್ಧ ಹೂಡಿರುವಾಗ ಆತನ ಕಾರ್ಯಗಳೆಲ್ಲ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿ ಆತನನ್ನು ತೊರೆಯುವುದು ಧರ್ಮ. ಆತನನ್ನು ತೊರೆದರೆ ನಾನು ಕೊಲೆ ಪಾತಕಿಯಾಗುವುದಿಲ್ಲವಮ್ಮ. ಅಮ್ಮ, ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಹೋಗದಿರಿ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣ ನೀಚನಂತಹ ಆತನ್ನು ಹೇಳಿವಮ್ಮ. ಅಮ್ಮ, ಇಂತಹ ಸನ್ನಿವೇಶದಲ್ಲಿ ವೀರಮಾತಿಯಾದ ನೀನೇ ಈತ ಬೋಧನೆಯನ್ನು ಹೇಳುತ್ತಾಯಿ. ಈತ ಬೋಧನೆಯೇನು? ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರಲ್ಲವೇ? ನೀವು 6 ಜನರು ಸೇರಿ ರಾಜ್ಯಭಾರವನ್ನು ಮಾಡುವುದನ್ನು ಹೆತ್ತ ತಾಯಿಯಾದ ನಾನು ನೋಡಿ ಸಂತೋಷ ಪಡಬಾರದು? ಹೇಳು ಕರ್ಣ. ಅಮ್ಮ, ಸಹೋದರರೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ. ನಿನ್ನ ನಿಷ್ಕರುಣೆಯಿಂದ ಬೆಳೆಸಿದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿದೆ. ಅಮ್ಮ, ಪುನಃ ಚಿಗುರುವುದೇ. ಮಮ ಪ್ರಾಣಾಯ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನಿಗೆ ಹೇಳಿರುವಾಗ ಅವರಿಗೆ ಪ್ರಾಣದ ಭಯವೆಲ್ಲಿ ಅಮ್ಮ? ಆ ಪ್ರಾಣದ ಭಯವೆಲ್ಲಿ? ಚಿಂತೆಯನ್ನು ಬಿಡುತ್ತಾಯಿ, ಚಿಂತೆಯನ್ನು ಬಿಡು. ನಿಶ್ಚಯ ಮಗನೇ, ಲೋಕೈಕ ವೀರನಾದ ನೀನು ಆ ಕೌರವರೊಡನೆ ಸೇರಿ ಪಾಂಡವರ ಮೇಲೆ ಯುದ್ಧವನ್ನೇ ಮಾಡಬೇಕೆಂದಿರುವ ನಾನು ಹೀಗೆ ತಾನೇ ಹೋಗಲು ಯುದ್ಧದಲ್ಲಿ ಆದ ಒಂದೇ ಒಂದು ಬಾರಿ ಪರಮಕನಾಗಿ ಬಿಡು ಮಗನೇ. ಅಮ್ಮ, ನಾನು ಅಂತ ನೀಚನಲ್ಲ. ಪೌರುಷ ಇರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಅಮ್ಮ, ಆತನಿಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೇ ನನ್ನನ್ನು ದೂಡಿದಾಗ, ಸೂತ ಹೀನಕುಲದವನೆಂದು ಎಲ್ಲರೂ ನನ್ನ ದೂಡಿಬಿಟ್ಟಿದ್ದಾಗ ಕುಲಹೀನನಾದ ನನ್ನನ್ನು ಉದ್ಧರಿಸಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿರುವನಲ್ಲಮ್ಮ. ಅಮ್ಮ, ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಕನಂತೆ ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ತೊರೆಯುವುದು ಧರ್ಮವೇ ತಾಯಿ? ಅಮ್ಮ, ಧರ್ಮವೇ ಸರ್ವದ ಆಗಲಾರದು. ನಾನು ಪರೋನ್ಮುಖನಾಗಲಾರೆ. ಹೋಗಲಿ ಬಿಡು ಕಂದ, ನಿನ್ನ ಮನಸ್ಸನ್ನು ನಾನು ಹೆಚ್ಚಿಗೆ ನೋಯಿಸಲಾರೆ. ಯುದ್ಧರಂಗದಲ್ಲಿ ಆದರೂ ಪಾಂಡವರು ಸಿಕ್ಕಿದರೆ ದಯಮಾಡಿ ಅವರನ್ನು ಉಳಿಸಿಕೊಡಪ್ಪ. ಅಮ್ಮ, ಆಗಬಹುದು ಜನನಿ, ಆಗಬಹುದು. ಆದರೆ ಜನನಿ ಯಾರನ್ನಾದರೂ ಉಳಿಸುವೆನೋ, ಆದರೆ ನನ್ನ ಪರಮ ವೈರಿ ಅರ್ಜುನನ ಏಕಪ್ಪ ಅರ್ಜುನನ ಮೇಲೆ ಅಷ್ಟೊಂದು ಕೋಪ? ಅಮ್ಮ, ಆತನೊಡನೆ ಯುದ್ಧ ಮಾಡುವುದನ್ನ ನನ್ನ ಸ್ವಾಮಿ ಕೌರವೇಶ್ವರರು ನೋಡಿ ಸಂತೋಷಪಟ್ಟರೆ ಆಗ ನನ್ನ ಹೃದಯ ಜನ್ಮವು ಸಾರ್ಥಕವಾಗುವುದು.
ಜನನಿ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶವಿರುವುದು. ಅರ್ಜುನನಿಂದ ನಾನು ಮೃತಪಟ್ಟರೆ, ಇಲ್ಲವೇ ನನ್ನಿಂದ ಅರ್ಜುನನು ಮೃತಪಟ್ಟರೆ ಉಳಿಯುವರು ನಿಮಗೆ ಅಮ್ಮ 5 ಮಕ್ಕಳು ಮಾತ್ರ ಉಳಿಯುವರು. ಇದಕ್ಕಾಗಿ ಚಿಂತಿಸಬೇಡ ಅಮ್ಮ, ಚಿಂತಿಸಬೇಡ. ಹೋಗಲಿ ಬಿಡು ಕಂದ, ನಿನ್ನ ಮನಸ್ಸನ್ನು ನಾನು ಹೆಚ್ಚಿಗೆ ನೋಯಿಸಲಾರೆ. ಮಗು, ಕಡೆಯದಾಗಿ ನನ್ನದೊಂದೇ ಒಂದು ಮಾತನ್ನಾದರೂ ನಿನ್ನ ನಡೆಸುವಿಯಾ ಮಗನೇ? ಅಮ್ಮ, ಅದೇನು ತಿಳಿಸು ತಾಯಿ. ಇದರಿಂದಲಾದರೂ ನನ್ನ ಎತ್ತ ತಾಯಿಯ ಋಣವನ್ನು ತೀರಿಸುವೆನಮ್ಮ. ಸತ್ಯವಾಗಿ ನೆರವೇರಿಸಿಕೊಡುವೆಯಾ? ಅಮ್ಮ, ಅಂತ ಕಡುಪಾಪಿ ಕರ್ಣನೆಂದು ತಿಳಿದೀಯಮ್ಮ. ಜನನಿ ನಿನ್ನ ಮಗನಿವನೋ ಮುಸಿಯಾಡುವನೇನ. ಜನನಿ ನಿನ್ನ ಮಗನಿವನೋ ಮುಸಿಯಾಡುವನೇನ. ಆತೆಯ ಮಾತಿಗೆ ಹುಸಿಯಾಡಿದರೆ ಮೆದುವನ ಮಾತೆಯ ಮಾತಿಗೆ ಹುಸಿ ಹಾಡಿದರೆ ಮೆದುವನ ಭಾಸ್ಕರನು. ಎಂತಾದರೂ ಸರಿ ನುಡಿಸುವೆನು ನಿನ್ನ ನುಡಿಯ. ಎಂತಾದರೂ ಸರಿ ನಡೆಸುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ಜನನಿ ಪಾದ ಕಮಲದಾಣೆ. ಮಗು, ಆಯುಷ್ ಇದ್ದವರು ಎಲ್ಲಿಯಾದರೂ ಬದುಕಬಹುದು. ಆದರೆ ಹೆತ್ತ ಹೊಟ್ಟೆಗೆ ಅದೇ ಸಂತೋಷವಲ್ಲವೇ? ಯುದ್ಧರಂಗದಲ್ಲಿ ಮಾತ್ರ ಯುದ್ಧರಂಗದಲ್ಲಿ ಮಾತ್ರ ದೊಡ್ಡ ಬಾಣವನ್ನು ಕೆಟ್ಟೆ. ಅಮ್ಮ, ಈ ಎಂತ ಮಾತನ್ನು ಕೇಳಿಬಿಟ್ಟೆ ತಾಯಿ. ಜನನೇ, ಈ ಎಂತ ಮಾತನ್ನು ಕೇಳಿಬಿಟ್ಟೆ. ಸೂರ್ಯಚಂದ್ರಾದಿಗಳೇ, ಅಷ್ಟದಿಕ್ಪಾಲಕರೇ, ಮನುಮುನಿಗಳೇ, ನನ್ನ ಸ್ವಾಮಿ ಕೌರವೇಶ್ವರನನ್ನು ನೀವೇ ಕಾಪಾಡಬೇಕು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತ ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಆಗಲಿ ಆಗಲಿ, ಪ್ರಪಂಚ ದೈವ ಎಲ್ಲವೂ ಹೊಂಚು ಓಡುತ್ತಿರುವುದು ಓಡಲಿ. ಪೌರುಷ ಇರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಅಮ್ಮ, ಉಳಿದದ್ದು ದೈವ ಇಚ್ಛೆ. ಹೋಗಿ ಬಾ ತಾಯಿ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಜನನೇ, ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ಜನನೇ, ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಅಮ್ಮ, ಹೋಗಿ ಬಾ. ಅಮ್ಮ ಅಮ್ಮ, ಇಂದು ನಿನ್ನ ನೋಡಿದ ಪ್ರಥಮ ದರ್ಶನದಿಂದಾಯಿತು. ಪುನಃ ಅಮ್ಮ, ಪುನಃ ನೋಡುವ ಭಾಗ್ಯ ನನಗೆ ಲಭಿಸುವುದೋ ಇಲ್ಲವೋ? ಅಮ್ಮ, ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡಬೇಕೆಂದು ನಿನ್ನನ್ನು ಕೇಳುವನಮ್ಮ. ನಿನ್ನನ್ನು ಕೇಳುವ ಸತ್ಯವಾಗಿ ನೆರವೇರಿಸಿಕೊಡುತ್ತೇನೆ. ಹೇಳು ಮಗನೇ. ಅಮ್ಮ, ಈ ಯುದ್ಧವು ಮುಗಿಯುವವರೆಗೆ ನಾನು ನಿನ್ನ ಮಗನೆಂಬ ವಿಚಾರವನ್ನು ಎಲ್ಲಿಯೂ ಹೇಳಬೇಡ. ಅಮ್ಮ ಅಮ್ಮ, ದೈವವಸಾತ್ ಈ ಯುದ್ಧದಲ್ಲಿ ನಾನೊಂದು ವೇಳೆ ಹತನಾದರೆ, ಹತನಾದರೆ ಸತ್ಯಸಂಧನಾದಂತ ಧರ್ಮರಾಜನ ಕೈಯಲ್ಲಿ
ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ನಿನ್ನ ಕೇಳಿ ಕೇಳುವೆನಮ್ಮ, ಕೇಳುವೆನು. ಇಂತಹ ಸಂಕಟಗಳಿಂದ ಹಾಳು ಸಾಮ್ರಾಜ್ಯ ಉಳಿಯುವುದೇ ಆದರೆ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಲ್ಲಿ ಇಲ್ಲದಂತೆ ಹಾಳಾಗಿ ಕಂದ, ಹೋಗಿ ಬರಲೇ? ಅಮ್ಮ, ಅಮ್ಮ ನಿನ್ನ ಮುಗದೆ ಕಾಣಲೋದೆಯಂದ ಅಮ್ಮ ನಿನ್ನ ನಿಜಂಗ ಮುಗದೆ ಕಾಣಲೋದೆಯಂದ ಬಗೆ ಬಗೆ ರೂಪದ ಕಣ್ಣೀರ ಧರಿಸಿ ಬಗೆ ಬಗೆ ರೂಪದಲ್ಲಿ ಕಣ್ಣೀರ ಧರಿಸಿ ಅಮ್ಮ ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ, ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ. ಈ ಪ್ರಪಂಚದಲ್ಲಿ ದೈವ ಬಲವಿಲ್ಲದ ಮನುಷ್ಯ ಬದುಕಿದ್ದರೂ ಪ್ರಯೋಜನವಿಲ್ಲ. ನಾನು ಈಗಲೇ ಯುದ್ಧ ಭೂಮಿಗೆ ಹೋಗಿರುವನು. ಪೌರುಷ ಇರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಉಳಿದದ್ದು ದೈವವಿಚ್ಛೆ. ಏ ವಿಧಿ, ನಿನ್ನ ಲೀಲೆ ಅಗಣಿತವಾದದ್ದು. ಹರಿಯುವರ ವಿಧಿ ನಿನ್ನ ಮಾಯಯ ತಿಳಿದವರ್ಯಾರಿಹರೋ ದೇವಾ, ಹರಿಯಲ ಸಾಧ್ಯವೋ ವಿಧಿ ವಿಧಿ ಹರಿಯುವರ ಮಾಯೆ ತಿಳಿದಿವರ್ಯಾರಿಹರೋ ದೇವಾ, ಹರಿಯಲ ಸಾಧ್ಯವೋ ಮಹಾನಗರ ವಿಧಿ ನಿಲ್ಲ ಮಾಯೆ ತಿಳಿದವ
ಭಾಗವಿದ್ದರು ಸರೆ ಬೇರೆ ಭೋಗವಿದ್ದರು ಸರಿ ಭಾಗ್ಯವಿದ್ದರು ಸರಿ ನೀನಾಡಿಸಿದಂತೆ ಆಡಲೇಬೇಕು ನೀನಾಡಿಸಿದಂತೆ ಆಡಲೇಬೇಕು ಆಡಿಸಿ ನೋಡಿ ನಮನೆ ನಿನ್ನಗಬೇಕು ಹಾಡಿಸಿ ನಮ್ಮಿ ನೋಡಿ ನಗಬೇಕು ವರಾರ ವಿಧಿ ನಿಲ್ಲಲೀಲೆ ತಿಳಿದವರಾರಿದರೋ ದೇವ ಹರಿಯಲ ಸಾಧ್ಯವೋ ಬೇರೆ ದುಷ್ಟಕನ ಪ್ರಾತಕಾಲದ ಉದಯ ಗೀತೆ ಶ್ರುತಿ ತಪ್ಪಿ ಮೃತ್ಯುವಿನ ತೂರು ಸ್ವರದಂತೆ ಕೇಳಿ ಬರುತ್ತಿರುವುದು. ಏ ದಯಾಮಯನಾದ ಶಂಕರ, ಈ ದಿನ ನನ್ನ ಕಂದನಿಗೆ ಯಾವ ಮಂಗಳೂ ಆಗದಿರಲಿ. ಅಮ್ಮ, ಯಾರದು? ಬಾ ಕಂದ. ರಾತ್ರಿ ಎಲ್ಲವೂ ನಿದ್ದೆ ಇಲ್ಲ, ಬೆಳಕು ಹರಿಯುತ್ತಲೇ ದುರ್ಮಿಂತ ಪರಂಪರೆಗಳು. ನನ್ನ ಬಳಿ ಮೊಣಕಾಲೂರಿ ಕುಳಿತುಕೋ, ನನ್ನ ಭದ್ರಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವುದು. ಏ ದಯಾಮಯನಾದ ಶಂಕರ, ನನ್ನ ಕಂದನಿಗೆ ಯಾವ ಮಂಗಳೂ ಆಗದಿರಲಿ. ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು ತಾಯಿ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ನಿನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಟ್ಟವರಾರು ಮಗನೇ? ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವ ತನಕ
ಯುದ್ಧದ ಸಲುವಾಗಿ ನಾನಾರ ಅನುಮತಿಯನ್ನು ಪಡೆಯುವುದಿಲ್ಲ ತಾಯಿ. ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೇ ಮಾತಾ? ತಿಳಿದಿರುವೆ ಕಂದ. ಡಾಂಬಿಕ ಪ್ರದರ್ಶನದ ಪರಮಾವಧಿ ಎಂತಲೂ ಪಾಂಡವರನ್ನು ಎದುರಿಸಿದ ಊಟದ ಆಟವೆಂತಲೂ ತಿಳಿದಿದೆ. ಆದರೆ ನೀನು ಯುದ್ಧವನ್ನು ಪ್ರಾರಂಭ ಮಾಡುವೆ ಎಂದು ತಿಳಿದೇ ಇರಲಿಲ್ಲ. ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ. ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ದಯಮಾಡಿ ಯುದ್ಧವನ್ನು ನಿಲ್ಲಿಸು, ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ಅಮ್ಮ, ಈ ಅಪೌರುಷ ವಾಕ್ಯವನ್ನು ಕೇಳಿ ಕೇಳಿ ನಾನು ಬೇಸತ್ತಿರುವೆನು ತಾಯಿ. 100 ಜನ ವೀರ ಪುತ್ರರನೆತ್ತ ವೀರ ಮಾತೆಯಾದ ನೀನು ಕೇವಲ ಒಂದಲ್ಪದ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವುದೇ? ಛಲವೇಕೆ ಕುರುನಂದನ, ಈ ಛಲದಾದಿ ದೇವನಿಗೆ ಮಂದವರನ. ಛಲವೇಕೆ ಕುರುನಂದನ, ಈ ಛಲದಾದಿ ದೇವನಿಗೆ ಮಂದವರನ. ಛಲವೇಕೆ ಕುರುನಂದನ. ಕುಮಾರ, ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ. ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ. ಪಾಂಡವರೊಳು ನೀ ದ್ವೇಷವೆನಿಸಬೇಡ. ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ. ಪಾಂಡವರೊಳು ನೀ ದ್ವೇಷವೆನಿಸಬೇಡ. ಕುರು ಪಾಂಡವರ ಸೋದರ ಸಮರ. ಕುಮಾರ, ಕುರು ಪಾಂಡವರ ಸೋದರ ಸಮರ. ಸಾಹಸದಿಂದಲೇ ಸಾಧಿಸದಿರು ವೀರ, ಸಾಧಿಸದಿರು. ಛಲವೇಕೆ ಕಂದ, ಛಲವೇಕೆ ಕುವರ, ಛಲವೇಕೆ ಕುರುನಂದನ. ಈ ಛಲದಾದಿ ದೇವನೇ ಧೀಮಂತವರ. ಛಲವೇಕೆ ಕುರುನಂದನ, ಕುರುನಂದನ. ಈ ಕಡು ನುಡಿಗಳ ನೀ ನುಡಿಯದಿರು ನೀ. ಈ ಕಡು ನುಡಿಗಳ ನೀ ನುಡಿಯದಿರು ನೀ. ಸಾಕು ನಿನ್ನ ನೀತಿ ಬೋಧೆ ಕೇಳನು, ಸಾಕು ನಿನ್ನ ನೀತಿ ಬೋಧೆ ಕೇಳನು. ಕುರುಪತಿಗೆ ಸಮನಿಹರ ದೊರೆಯೊಳಗೆ ಭಯವೇಕೆ ಬಿಡು ಮಾತೆ. ನಿನ್ನ ಭಯದ ಅತಿರೇಕವ ಧೀಮಂತವದನು. ಭಯವೇಕೆ ಬಿಡು ಮಾತೆಯೇ. ವರಗಾಂಧಾರ ವಂಶಜನಂದಿನಿ, ಶತಸುತರ ಪಡೆದ ಮಹಾಜನನಿ. ವರಗಾಂಧಾರ ವಂಶಜನಂದಿನಿ, ಶತಸುತರ ಪಡೆದ ಮಹಾಜನನಿ. ವ್ಯಾಕುಲವೇಕೆ ಪಡೆದಿರು ಚಿಂತೆ. ಅಮ್ಮ, ವ್ಯಾಕುಲವೇಕೆ ಪಡೆದಿರು ಚಿಂತೆ. ಛಲದಂತ ಮಲ್ಲನ ಛಲವನ್ನು ಅರಿತು, ಛಲದಂತ ಮಲ್ಲನ ಛಲವನ್ನು ಅರಿತು. ಭಯವೇಕೆ ಬಿಡು ಮಾತೆ. ನಿನ್ನ ಭಯದ ಅತಿರೇಕವ ಧೀಮಂತವದನು. ಭಯವೇಕೆ ಅಮ್ಮ, ಭಯವೇಕೆ. ಈ ಭಯವೇಕೆ ಬಿಡು ಮಾತೆ. ಅಮ್ಮ, 100 ಜನ ವೀರಪುತ್ರರಂತ ವೀರ ಮಾತೆಯಾದ ನೀನು ಒಂದಲ್ಪದ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವುದೇ? ಯುದ್ಧವು ಕ್ಷತ್ರಿಯನ ಧರ್ಮ. ನಾನಾ ಧರ್ಮವನ್ನು ಪಾಲಿಸುವೆನು. ದಯಮಾಡಿ ನನ್ನನ್ನು ಆಶೀರ್ವದಿಸು ತಾಯಿ. ಇಲ್ಲ ಕಂದ, ನನ್ನ ಶುಭ ಕಾಮನೆಗಳು ನಿನಗೆ ಅಷ್ಟೊಂದು ಅಗತ್ಯವೆ. ನನ್ನ ಆಶೀರ್ವಾದವನ್ನು ಹೊಂದಲಾರೆ. ಹೊರಟು ಹೋಗು.
ಅಮ್ಮ ಮಾತೃವಾಕ್ಯವನ್ನು ತಿರಸ್ಕರಿಸಿದ ಈಗಲಾದ್ರೂ ಪಾಂಡವರೊಡೆಗೆ ಸನ್ನಿಗೆ ಸಮ್ಮತಿಸು. ಪಾಂಡವರು ಮಾಡಿದ್ದು ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ಪತ್ನಿ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತಿರುವುದು ಕ್ಷತ್ರಿಯನ ಧರ್ಮವಂತಿರಲಿ, ಸಾಮಾನ್ಯ ಮಾನವನ ಧರ್ಮವೂ ಅಲ್ಲ. ನನ್ನ ಪತ್ನಿ ಭಾನುಮತಿಗಾಗಲಿ ಅಥವಾ ನನ್ನ ಅಂತಃಪುರದ ಒಬ್ಬ ದಾಸಿಗೆ ಇಂಥ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ? ಏನು ಮಾಡ್ತಿದ್ದೆ ಮಗನೇ? ಒಳಬಂಧವನ್ನೇ ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಪ್ರತಿಪಕ್ಷಿಯಾಗಿ ನಿಂತಿದ್ದರು ಲೆಕ್ಕಿಸದೆ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದೆ, ಅಥವಾ ಪ್ರಾಣವನ್ನಾದರೂ ತ್ಯಜಿಸುತ್ತಿದ್ದೆ. ಆದರೆ ಆ ಧರ್ಮ ಧುರೀಣರಾದ ಪಾಂಡವರು ಮಾಡಿದ್ದೇನು ತಾಯಿ? ಒಬ್ಬ ನಿಸ್ಸಹಾಯಕನು, ಕೈಲಾಗದ ಹೇಡಿಯೂ ಒಪ್ಪಲಾರದ ಸ್ವಭಾವ. ಅದಕ್ಕಾಗಿಯೇ ನನಗೆ ಅವರ ಮೇಲೆ ಅಷ್ಟೊಂದು ದ್ವೇಷ. ಅವರು ಭರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಸಮೂಲವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ದುಷ್ಕೀರ್ತಿಯ ಕಳಂಕದಿಂದ ಉದ್ಧಾರ ಮಾಡುವುದಕ್ಕಾಗಿಯೇ ಈ ಯುದ್ಧದ ಉದ್ದೇಶ. ನಾನದರ ಸಲುವಾಗಿ ದೀಕ್ಷಾಬದ್ಧನಾಗಿರುವೆನು ತಾಯಿ. ದಯಮಾಡಿ ನನ್ನನ್ನು ಆಶೀರ್ವದಿಸು. ಇಲ್ಲ ಕಂದ, ಹಾಗಾದ್ರೆ ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ. ಹೊರಟು ಹೋಗು. ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಪಾಪದ ಫಲವು ನನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಚಿಂತೆ ಇಲ್ಲ. ಶತ್ರುಗಳನ್ನು ಯುದ್ಧಕ್ಕೆ ಆಹ್ವಾನಿಸಿ ಬಿಡುತ್ತೇನೆ. ನೀನು ಆಹ್ವಾನ ಮಾಡ್ತಿರೋದು ಯುದ್ಧವನ್ನೆಲ್ಲ, ನಿನ್ನ ಮೃತ್ಯುವನ್ನು. ಅಮ್ಮ, ರಕ್ತದ ಕೋಡಿಯಲ್ಲಿ ಹರಿದು ಹೋಗುವುದು. ಅರಿಯಲಿ, ಕೈಯಲ್ಲಿ ಮಾಂಗನ್ನು ಹಿಡಿದು ನಿಲ್ಲುವರು. ನಿಲ್ಲಲಿ. ಮಾನವನೋ ದಾನವನು? ಅಮ್ಮ, ಈ ಕ್ಷಣದಿಂದ ನಾನು ಮಾನವನಲ್ಲ ತಾಯಿ, ಮಾನವ ರೂಪದ ಬಾಕಂದ, ನನ್ನ ಬಳಿ ಮೊಣಕಾಲು ಊರಿ ಕುಳಿತುಕೋ. ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆ. ತನಯ ಭಾರತ ತನಯ ಭಾರತ ಅಮಿತ ಪರಾಕ್ರಮ ದಾನವ ವಿಜಯ ಅಮಿತ ಪರಾಕ್ರಮ ದಾನವ ವಿಜಯ ರಣದೋಜಿಸಿ ಕೀರ್ತಿಯ ಪಡೆಯಿ ರಣದೋಜಿಸಿ ಕೀರ್ತಿಯ ಪಡೆ ಓ ತನ್ನಯ ಭಾರತ ಓ ತನ್ನಯ ಭಾರತ ಮಾತೆಯ ಮಾತನು ಲಾಲಿಸು ವೀರ ಮಾತೆಯ ಮಾತನು ಲಾಲಿಸು ವೀರ ರಣದೋಜಿಸಿ ಕೀರ್ತಿಯ ಪಡೆಯೇ ಮಾತೆಯ ಮಾತನು ಲಾಲಿಸು ವೀರ ರಣದೋಜಿಸಿ ಕೀರ್ತಿಯ ಪಡೆ ಮೊದಲಯ್ಯ ಭಾರತ ಮೊದಲಯ್ಯ ಭಾರತ ಕುಮಾರ, ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ. ಯಾರಲ್ಲಿ ಧರ್ಮವಿರುವುದೋ ಪರಮಾತ್ಮನ ಅವರನ್ನೇ ರಕ್ಷಿಸಲಿ. ಜಯಶಾಲಿಯಾಗಿ ಹಿಂದಿರುಗಿ ಹೋಗಿ ಬಾಕಂದ. ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ. ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕನುಗುಣವಾಗಿ ಒಳಬಂಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಪ್ರತಿಕಕ್ಷಿಯಾಗಿ ನಿಂತಿದ್ದರೂ ಲೆಕ್ಕಿಸದೆ
ರಣಕಂಕಣವನ್ನು ತೊಟ್ಟ ಈ ಛಲದಂಕ ಮಲ್ಲನಿಗೆ ಜಯವಾಗಲೇಬೇಕು. ಸಾವಕಾಶವೇಕೆ ಸಾವಕಾಶವೇಕೆ, ಮೊಳಗಲಿ ಬೇರಿಗಳು. ದಶ ದಿಕ್ಕುಗಳು ಕಿವುಡಾಗುವಂತೆ ಓರ್ಗರಿಯಲಿ ರಣ ಕಹಳೆಗಳು. ಹಾರಾಡಲಿ, ಎಲ್ಲೆಲ್ಲೂ ಹಾರಾಡಲಿ ನಮ್ಮ ಸರ್ಪ ಲಾಂಛನ. ಇಂದಿನ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ. ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಹುದಯನಾದಂತೆಯೇ ಎಂದು ಭಾವಿಸಿದ್ದನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಗೆ ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ರುದ್ದಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಸನಾಗಿ ಹಿಂತಿರುಗಿದನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತಪರೊಡನೆ ಹೋರಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಇದರ ಉಪಾಯವೇನೋ ಭೀಮಸೇನ? ಜಾಗೃತರಾಗಿ ನಾವೊಂದು ಉಪಾಯವನ್ನು ಮಾಡಲೇಬೇಕು. ಇಲ್ಲವಾದಲ್ಲಿ ಪರಾಜಯವು ಖಂಡಿತ. ಪರಾಜಯ ಮಾತು ದೊಡ್ಡಪ್ಪ. ನಿಮ್ಮ ಕೈಯಲ್ಲಿ ಗದೆ ಇರುವಾಗ, ತನ್ನ ಪೂಜಾ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ಈಗಲ ಮೊದಲಿರುವಂತಹ ಆಪತ್ತೇನು ತಂದೆ? ಕುಮಾರ, ಅಭಿಮಾನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ದೇಶಪಿತ. ಬಿಡೆ ಚಿಂತೆಯ ತಡವ ಮಾಡದೊಡನೆ ಕೊಡುನಿ ಅಭಯ. ಬಿಡೆ ಚಿಂತೆಯ ತಡವ ಮಾಡದೊಡನೆ ಕೊಡುನಿ ಅಭಯ. ಬಿರಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೆಲ್ಲ ರಣದೊಳಗೆ ಕೆಳಗಿದರೆ ಕರಳುಗಳ ಬಗೆದಿಡುವೆ. ರಣದೊಳಗೆ ಕೆಳಗಿದರೆ ಕರಳುಗಳ ಬಗೆದಿಡುವೆ. ಬಿಡೆ ಚಿಂತೆಯ ತಡವ ಮಾಡು ನನಗೆ ಕೊಡುನಿ ಅಭಯ. ತಂದೆ ಪಾತನ ದಯವಂದಿರಲಿ ಎಂದರೆ ಶ್ರೇಷ್ಠ ಬರಲಿ ದೊಡ್ಡಪ್ಪ. ತಂದೆ ಪಾತನ ದಯವಂದಿರಲಿ ಎಂದರೆ ಶ್ರೇಷ್ಠ ಬರಲಿ. ರಣದೊಳಗೆ
ವ್ಯೂಹವನ್ನು ನಾನು ಭೇದಿಸುವೆನು. ಅದಕ್ಕೆ ಅನುಮತಿ ಕೇಳುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದಿದ್ದು. ಬಾಪು ಅಭಿಮನ್ಯು ಕುಮಾರ, ನಮ್ಮ ವಂಶದ ಗೌರವ ಸ್ವರೂಪನು ನೀನು. ಕುಮಾರ ಅಭಿಮನ್ಯು, ನಿನ್ನ ಈ ಉತ್ಸಾಹವನ್ನು ಅಭಿನಂದಿಸುವೆನು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ಮಗು, ನಾವೆಲ್ಲರೂ ಜೀವಿಸಿದ್ದು ಈ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿನ್ನ ಕಣ್ಣ ಮುಂದೆ ಇರುವ ಈ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಅದು ಜ್ವಾಜ್ವಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅನುಮತಿಯನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಮಾತೆಯಾದ ಸುಭದ್ರೆಯು ಆನಂದಾಶ್ರುವನ್ನು ಸುರಿಸಲಿ. ಯೋಗ್ಯ ಅವಕಾಶವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ಧರ್ಮ. ಮರಣ ಕಂಜಿ ಶತ್ರು ಸಂಹಾರಕ್ಕೆಂದಿಡಿದ ಕಡಗದಿಂದ ಅಡಿಗೆ ಮನೆಯ ಕಾಯಿಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿದುಕೊಳ್ಳಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ಚಕ್ರವ್ಯೂಹವನ್ನು ಬೇಯಿಸುವ ಉಪಾಯವನ್ನು ಕಲಿತೆನು. ಈಗ ಅದಕ್ಕೆ ತಕ್ಕ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ. ಇನ್ನು ನನಗನುಮತಿಯನ್ನು ಕೊಡು. ಆ ವ್ಯೂಹವನ್ನು ನಾನು ಬೇಯಿಸುವೆನು. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆ ಎಂದು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹಾಗ್ನಿ ಮೇಲೆ ಜಲಸೇಚನವಾಗದಿರಲಿ. ನಾನು ಸೈನ್ಯವೆಲ್ಲವನ್ನು ತೆಗೆದುಕೊಂಡು ಅಭಿಮನ್ಯುವಿನ ಸಹಾಯಕ್ಕೆ ನಿಲ್ಲುವೆನು. ಅಭಿಮನ್ಯುವು ವ್ಯೂಹವನ್ನು ಬೇರಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ವ್ಯೂಹವನ್ನು ಚಿನ್ನ ಭಿನ್ನವಾಗಿ ಮಾಡುವುದು. ಭೀಮಸೇನ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ನೀನಿವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಹಚ್ಚಿಳಿಯದೆ ಪುನಃ ಇವನನ್ನು ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಹಿಂತಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿನ ಪುಷ್ಪವ್ಯೂಹವಾಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರಕವಚದಂತೆ ರಕ್ಷಿಸಿಕೊಂಡಿರಲು ಭಯವೆಲ್ಲಿಯದು ತಂದೆ. ವೀರ ಧನಂಜಯ ನನ್ನ ತಂದೆಯನ ಭಯವೇನೆಂಬುದು ನಾನರಿಯೇ. ವೀರ ಧನಂಜಯ ನನ್ನ ತಂದೆಯನ ಭಯವೇನೆಂಬುದು ನಾನರಿಯೇ. ದ್ರೋಣನ ಚಕ್ರ ರೂಪವ ಬೇಡಿಸಿ ವೀರಾಗ್ರಣಿಯಿಂದ ಮೆರವೆ. ದ್ರೋಣನ ಚಕ್ರ ರೂಪವ ಬೇಡಿಸಿ ವೀರಾಗ್ರಣಿಯಿಂದ ಮೆರವೆ. ವೀರಾಗ್ರಣಿಯಿಂದ ಮೆರವೆ. ವೀರಾಗ್ರಣಿಯಿಂದ ಮೆರವೆ. ಪಾಶುಪತಾಪ ಪಡೆದ ವೀರನ ಒಲಗನು ನೀನು, ಅನುಗನು ನೀನು. ರುದ್ರನು ಮೆಚ್ಚಿಸಿ ಪಾಶುಪತಾಪ ಪಡೆದ ವೀರನ ಅನುಗನು ನೀನು. ನಿನ್ನ ಸೌರದಲ್ಲಿ ಮೆರೆಯಲಿರಲು ಓ ಮೊಳಗರಿಯಲಿ ಸುರಗರವು.